ದಾನ ಕೊಡ್ತಿದಾರ ಲಕ್ಷ್ಮಿ ಏನಾದ್ರೂ ಅಲ್ಲೇ ಇರ್ಬೋದಾ? ಹೋಗ್ ನೋಡ್ತೀನಿ. ನೋಡಮ್ಮ, ಮನ್ಸಾರಿ ಕೊಡೋ ದಾನ ಪ್ರತಿಯೊಬ್ಬರ ಮನೆಗೂ ಶ್ರೇಯಸ್ ಅಂತಾರಂತೆ. ಅದನ್ನೇ ಅವ್ರ ಮನೆಗೆ ವೃದ್ಧಿಯನ್ನು ತರುತ್ತೆ. ಈಗ ದಾನ ಮಾಡೋರು ಸಮೇತವಾಗಿ ನನ್ನ ಹತ್ರ ಇದೇ ಪ್ರತಿಷ್ಠೆಗೋಸ್ಕರ ಅಲ್ಲ, ಅದೇ ರೀತಿಯಾಗಿ ದಾನ ಇಸ್ಕೊಂಡು ಸಮೇತವಾಗಿ ನನ್ನ ಹತ್ರ ಇಲ್ಲ ಅನ್ನೋ ದರಿದ್ರಕ್ಕೂ ಅಲ್ಲ. ಯಾರೇ ಬಂದು ಕೇಳಿದ್ರು ಇಲ್ಲ ಅಂದ್ರೆ ದಾನ ಮಾಡ್ಬೇಕಮ್ಮ. ಅಮ್ಮ ಬಾಗ್ನ ಕೊಡ್ಬೇಕು, ಕೂತ್ಕೊಳ್ಳಿ. ಪೂಜಾ ಫಲಪ್ರಾಪ್ತಿರತು ಸಕಲ ಸನ್ಮಂಗಲಾನಿ ಭವಂತು. ಪೂಜೆ ಎಲ್ಲ ಸಂಪನ್ನ ಆಯ್ತು, ನಾವು ಬರ್ತೀವಿ. ಸಂತ್ವಾ ಸಿಂಚಾಮಿ ಹೆಜಸ ಪ್ರಜಾಮಾಯುರ್ ದೀರ್ಘಾಯುಷ್ಮಾನ್ ಇಷ್ಟಾತ ಪೂಜಾ ಫಲ ಪ್ರಾಪ್ತಿ ದೀರ್ಘ ಸೌಮಂಗಲ್ಯಾಭಿವೃದ್ಧಿ ರಚಿತು. ಬರ್ತೀವಮ್ಮ. ನನಗೂ ದಾನ ಬೇಕಿತ್ತು ಲಕ್ಷ್ಮಿ. ದಾನ ಕೀರ್ತಿ, ಏನ್ ಮಾಡ್ತಿದ್ದೀರಾ? ಯಾಕೆ ಹೀಗಿಲ್ಲ? ಏನಿ ನೀವು, ಇದೇನಿದು ನಿಮ್ದು ಹೊಸ ನಾಟಕ? ಒಬ್ಳು ಮುತ್ತೈದೆ ಇನ್ನೊಬ್ಳು ಮುತ್ತೈದೆ ಕೊಡ್ಬೇಕಾಗಿರೋ ದಾನ ಇದು? ನಿಮ್ಗೆ ಯಾವ ದಾನ ಕೊಡ್ಲಿ ನಾನು? ಅದಕ್ಕೆ ದಾನ ಕೇಳೋದಕ್ ಬಂದಿದ್ದೀನಿ. ನನಗ್ ಮುತ್ತೈದೆ ಆಗೋ ದಾನ ಕೊಡು ಲಕ್ಷ್ಮಿ. ಕೀರ್ತಿ ಏನೇನೋ ಮಾತಾಡ್ಬೇಡಿ, ಇದು ದೇವಸ್ಥಾನ, ಇಲ್ಲಾದ್ರೂ ನನ್ನನ್ನ ನನ್ಪಾಡಗಿರೋದಕ್ಕೆ ಬಿಟ್ಬೇಡಿ. ಸಾರಿ ಲಕ್ಷ್ಮಿ, ನಾನ್ ದಾನ ಕೇಳೋದಕ್ ಬಂದಿದ್ದೀನಿ. ನಿನ್ ಕೈಯಿಂದ ನನಗ್ ದಾನ ಸಿಗೋ ತನಕ ನಾನು ಎಲ್ಲೂ ಹೋಗಲ್ಲ. ನನ್ ಪಾಲಿನ ದಾನ ನನಗ್ ಕೊಟ್ಬಿಡು ಲಕ್ಷ್ಮಿ. ಏನ್ ದಾನ? ನನ್ ವಯಸ್ಸನ್ನ ನನಗ್ ಕೊಟ್ಬಿಡು ಲಕ್ಷ್ಮಿ. ನನ್ ಗಂಡನ್ನ ನನಗ್ ವಾಪಸ್ ಕೊಡು ಲಕ್ಷ್ಮಿ. ನಿನ್ ಮುಂದೆ ಸೆರಗೊಡ್ಡಿ ಬೇಡ್ಕೋತಿದ್ದೀನಿ. ನನ್ ಪ್ರೀತಿ, ನನ್ ಜೀವ, ನನ್ ಜೀವನ, ನನ್ ಬದುಕು, ನನ್ ವಯಸ್ಸನ್ನ ನನಗ್ ಕೊಟ್ಬಿಡು ಲಕ್ಷ್ಮಿ. ಹುಚ್ಚುಚ್ಚಾಗಿ ನಗೋದನ್ನ ಮೊದಲು ನಿಲ್ಸು. ಕೀರ್ತಿ ಎಲ್ಲಿಗೆ ಹೋಗಿದ್ದಾಳೆ ಹೇಳು. ಬೆಳಿಗ್ಗೆ ಬೆಳಿಗ್ಗೆ ಯಾದೇವ್ರ ಬುದ್ಧಿ ಕೊಟ್ನೋ ಏನೋ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ಲು. ದೇವ್ರನ್ನ ನೋಡಿ ಆಶೀರ್ವಾದ ಪಡೆಯೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಲ್ಲ. ಕಾವೇರಿ ಅಂಟೆ ದೇವಸ್ಥಾನದಲ್ಲಿದ್ದಾರೆ, ಅವ್ರನ್ನ ಮೀಟ್ ಮಾಡಿ ನನಗೂ ವೈಷ್ಣವ್ಗೂ ಮದ್ವೆ ಮಾಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರಲ್ಲ ಆಂಟಿ. ಈಗ ನೋಡಿದ್ರೆ ಲಕ್ಷ್ಮಿ ವೈಷ್ಣವ್ ಸಂಸಾರ ಚೆನ್ನಾಗಿರ್ಲಿ ಅಂತ ಪೂಜೆ ಮಾಡಿಸ್ತಿದ್ದೀರಲ್ಲ, ಇದು ಸರಿನಾ?
ಅಂತ ಪ್ರಶ್ನೆ ಮಾಡ್ತೀನಿ ಅಂತ ಹೋಗಿದ್ದಾಳೆ. ಈ ಕೀರ್ತಿ ಯಾವತ್ತೂ ನಾಟಕ ಮಾಡ್ದೋಳಲ್ಲ, ಮನ್ಸಲ್ಲಿ ಏನ್ ಬರುತ್ತೋ ಅದನ್ನ ಡೈರೆಕ್ಟ್ ಆಗಿ ಹೇಳ್ದೋಳು. ಆದ್ರೆ ಒಂದು ವರ್ಷ ಇಡೀ ನಾಟಕ ಮಾಡಿದ್ದೀನಿ ವೈಶ್ಗೋಸ್ಕರ, ಅವ್ನ ಜೀವ ಉಳ್ಸೋದಕ್ಕೋಸ್ಕರ. ಆದ್ರೆ ಇನ್ನು ನನ್ನ ಕೈಯಲ್ಲಿ ನಾಟಕ ಮಾಡೋ ಶಕ್ತಿ ಸ್ಥೈರ್ಯ ಎರಡೂ ಇಲ್ಲ ಲಕ್ಷ್ಮಿ. ನಾನು ಹೇಳಿದ್ ಒಂದೇ ಸುಳ್ಳು, ಅದು ವಯಸ್ಸಿಗೋಸ್ಕರ. ಆದ್ರೆ ಆ ಸುಳ್ಳಿಗೆ ನಾನು ಎಷ್ಟು ಬೆಲೆ ಕಟ್ಟಿದ್ದೀನಿ ಗೊತ್ತಾ? ನಿನ್ಗೆ ಇದನ್ನೆಲ್ಲ ನಂಬೋದಕ್ಕೆ ಆಗ್ತಿಲ್ಲ ಅಂತ ನನಗೆ ಗೊತ್ತು ಲಕ್ಷ್ಮಿ. ನಿನಗ್ ಜೀವ ಹೋದಷ್ಟು ನೋವು ಆಗ್ತಿರ್ಬೋದು, ಆದ್ರೆ ಇನ್ ನನ್ನ ಕೈಯಲ್ಲಿ ಸುಳ್ಳು ಹೇಳೋದಕ್ಕಾಗಲ್ಲ ಲಕ್ಷ್ಮಿ. ಇನ್ನು ನನಗೆ ವಯಸ್ಸನ್ನ ಬಿಟ್ಟಿರೋದಕ್ಕಾಗಲ್ಲ. ನಾ ಹೇಳಿದ್ದೆ ನಿಜ, ನಿನ್ ಮದ್ವೆ ಬರೀ 6 ತಿಂಗಳಿಗೋಸ್ಕರ, ವಯಸ್ಸು ಜೀವ ಉಳಿಸೋದಕ್ಕೆ ಅಂತ ಆಗಿರೋ ಒಪ್ಪಂದ ಅಷ್ಟೇ. ಇಲ್ಲ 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 ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರ ಕೀರ್ತಿ, ಸುಳ್ಳು ಹೇಳ್ತಿದ್ದೀರ ನೀವು. ವೈಷ್ಣವ್ಗೆ ಯಾವ ದೋಷನೂ ಇಲ್ಲ, ನಮ್ಮ ಮದ್ವೆ ಒಪ್ಪಂದನೂ ಅಲ್ಲ, ಅಲ್ವೇ ಅಲ್ಲ. ನಿನಗ್ ನಂಬಿಕೆ ಇಲ್ಲ ಅಂದ್ರೆ ಹೋಗ್ ಕಾವೇರಿ ಅಂಟಿನ್ ಕೇಳು. ಅತ್ತೆ ಗೊತ್ತಾ? ಹೌದು, ಕಾವೇರಿ ಆಂಟಿಗೆ ಎಲ್ಲಾನು ಗೊತ್ತು. ನನ್ ಪ್ರೀತಿ, ನನ್ ತ್ಯಾಗ ಎಲ್ಲ ಗೊತ್ತು. ಈ ದೋಷದ ವಿಷಯ ನನಗೆ ಹೇಳಿದ್ದೆ ಅವರು. ಆದ್ರೆ ನಾನು ಈ ತರ ತ್ಯಾಗ ಮಾಡ್ತೀನಿ ಅಂತ ಅವ್ರು ನಿರೀಕ್ಷೆ ಮಾಡಿರ್ಲಿಲ್ಲ. ಅದಕ್ಕೆ ಈಗ್ಲೂ ಕೀರ್ತಿ ಯುವರ್ ದ ಬೆಸ್ಟ್ ಅಂತ ನನಗೆ ಹೇಳ್ತಾರೆ ಗೊತ್ತಾ? ಮತ್ತೆ ಎಲ್ಲ ಗೊತ್ತಿತ್ತು, ಈ ಮದ್ವೆ ಮಾಡ್ಸಿದ್ರ? ಅವರಾದ್ರೂ ಏನ್ ಮಾಡ್ತಾರೆ ಲಕ್ಷ್ಮಿ, ಒಬ್ಬ ತಾಯಿಯಾಗಿ ಅವ್ರ ಮಗನ ಜೀವ ಉಳಿಸೋದಕ್ಕೆ ಅವ್ರು ಏನ್ ಮಾಡ್ಬೇಕಿತ್ತು ಅದನ್ ಮಾಡಿದ್ರು. ನಾನು ನನ್ ಪ್ರೀತಿ ಉಳಿಸೋದಕ್ಕೆ ಏನ್ ಮಾಡ್ಬೇಕಿತ್ತು ಅದನ್ ಮಾಡ್ದೆ. ನಾನೇ ನಿಂತು ನಿಮ್ಮಿಬ್ರು ಮದ್ವೆ ಮಾಡಿಸ್ದೆ. ಜೀವ ಹೋದಂಗಾಗಿತ್ತು ಗೊತ್ತಾ? ಇಷ್ಟವರ್ಗೂ ಗೊತ್ತ? ಅವನಿಗೆ ಹೇಳ್ತಿದ್ರೆ ಅವನ್ ಇದನ್ನೆಲ್ಲ ಮೂಢ ನಂಬಿಕೆ ಅನ್ಕೋತಿದ್ದ. ನಾವು ಚಿಕ್ಕ ವಯಸ್ಸಿಂದು ಜೊತೆಗೆ ಆಡ್ ಬೆಳ್ದವರು, ಅವನಿಗ್ ನಾನು ನನಗವನು ಅಂತ ಕೋಟಿ ಸಲ ಕನ್ಸ್ ಕಂಡವರು. ಅವನಿಲ್ದೆ ನನಗ್ ನನ್ ಲೈಫ್ ಇಮ್ಯಾಜಿನ್ ಕೂಡ ಮಾಡೋದಕ್ ಆಗ್ತಿರ್ಲಿಲ್ಲ. ಅಂತದ್ರಲ್ಲಿ ಜಾತ್ಕ ಗೀತ್ಕ ಅಂತ ಕತೆ ಹೇಳಿದ್ರೆ ಅವ್ನ್ ನಂಬ್ತಿದ್ದ ಅನ್ಕೊಂಡಿದ್ಯಾ? ಏನಾದ್ರೂ ಆಗ್ಲಿ ಅಂತ ಇಡೀ ಪ್ರಪಂಚನೇ ಕನ್ವಿನ್ಸ್ ಮಾಡ್ತಿದ್ದ. ಅದಕ್ಕೆ ನಾನು ಆಂಟಿನೇ ಎಲ್ಲ ಡಿಸೈಡ್ ಮಾಡಿದ್ವಿ. ನಾನು ಅವನ ಜೊತೆ ತುಂಬಾ ರೂಡ್ ಆಗಿ ನಡ್ಕೊಂಡೆ, ಅವನಿಗೆ ಚಾಲೆಂಜ್ ಹಾಕ್ದೆ. ನೀನಂದ್ರೆ ನನಗೆ ಇಷ್ಟ ಇಲ್ಲ ಅಂದೆ. ಯಾಕೆ ಗೊತ್ತಾ? ಅವ್ನು ನನ್ನ ಮೇಲಿನ ಹಠಕ್ಕಾದ್ರೂ ಅವ್ರ ಅಮ್ಮ ತೋರಿಸಿರೋ ಹುಡುಗಿ ಜೊತೆ ಮದುವೆ ಆಗ್ಲಿ ಅಂತ.